good morning and welcome to Totem Thilaya Talks. Good morning. So, ivattu beautiful Sunday and ivattu sarpa terrace ig hogi kelo kelsagalna plan maadkondidini and rather idi vi adu yav riti agutte matte ಈ ಒಂದು ಎರಡು ಮೂರು ವಾರ ಹೇಗಾಯ್ತು ಅನ್ನೋದನ್ನ ನಿಮ್ ಜೊತೆ ಹಂಚ್ಕೊಂತೀನಿ. ಓಕೆ, ಸೊ ಲೆಟ್ಸ್ ಸ್ಟಾರ್ಟ್. ಹಾ, ಬಿಫೋರ್ ವಿ ಸ್ಟಾರ್ಟ್, ಬ್ರೇಕ್ಫಾಸ್ಟ್ ಏನು ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಇವತ್ತು ತಿಂಡಿ ಬಂದ್ಬಿಟ್ಟು ವೆಜಿಟೇಬಲ್ ಆಮ್ಲೆಟ್ ಮತ್ತೆ ಪುದೀನಾ ಚಟ್ನಿ. ಈ ವೆಜಿಟೇಬಲ್ ಆಮ್ಲೆಟ್ ಮಾಡೋದಕ್ಕೆ ಈ ಬೇಸನ್ ಅಂದ್ರೆ ಕಡಲೆ ಹಿಟ್ಟು ಮತ್ತೆ ಬೀಟ್ರೂಟು ಮತ್ತೆ ಎಲ್ಲ ವೆಜಿಟೇಬಲ್ಸ್, ಈ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಅದೇ ಮತ್ತೆ ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಮಾಡಿರೋದು. ಪುದೀನಾ ಚಟ್ನಿ ಅಲಾಂಗ್ ವಿತ್ ಅ ಕಪ್ ಆಫ್ ಕಾಫಿ. ಸೊ ಇದಿಷ್ಟು ತಿಂದು ಮತ್ತೆ ನಾವು ಮೇಲ್ಗಡೆ ಹೋಗ್ತೀವಿ. ಆಮೇಲೆ ಹಾಗೆ ಕೆಲವು ವಿಷಯಗಳನ್ನ ಇವತ್ತು ನಿಮ್ಮ ಜೊತೆ ಮಾತಾಡ್ತೀನಿ. ಓಕೆ, ವೆಲ್, ಇನ್ನೊಂದು ಅಪ್ಡೇಟ್ ಏನಿತ್ತು ಅಂದರೆ ನಿಮ್ಗಳ ಜೊತೆ ಹಂಚ್ಕೊಳ್ಳೋಕ್ಕೆ, ನಮ್ಮ ಔಟ್ ಹೌಸ್ ಅಲ್ಲೇ ಅಶ್ವಿನಿ ಅಂತ ಹೇಳಿ ಒಬ್ರು ಇದ್ರು. ಸೊ ಅವರು ಶಿ ವಾಸ್ ಗೋಯಿಂಗ್ ಬ್ಯಾಕ್ ಟು ಹರ್ ಪೇರೆಂಟ್ಸ್ ಪ್ಲೇಸ್ ಫಾರ್ ಗುಡ್ ಆ್ಯಂಡ್ ಟುಡೇ ವಾಸ್ ಹರ್ ಲಾಸ್ಟ್ ಡೇ. ಸೊ ಅಶ್ವಿನಿ, ವಿ ಮಿಸ್ ಯು ಆ್ಯಂಡ್ ಆಲ್ ದಿ ಬೆಸ್ಟ್. ಹಾಯ್. ನಾವೀಗ ಪೀಸ್ ಬಟಾಣಿ ಬಿಡಿಸ್ತಾ ಇದೀವಿ, ಸುಲಿತಾ ಇದೀವಿ. ಅಮ್ಮಂಗೆ ವೇಟಿಂಗ್. ಎಷ್ಟು ಇದೆಯಾ ಬಾಬು? ಎಲ್ಲ ಸರಿ ಮಾಡ್ಸೋಣ ಅಲ್ಲಿ, ಆಯ್ತಾ? ಆ ಕಿಟಕಿ ಅಶ್ವಿನಿ ಮನೆ ಕಿಟಕಿ ಸರಿ ಮಾಡೋಣ, ಆಯ್ತಾ? ಸರಿ ಮಾಡೋಣ. ರಯ ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಅವನಿಗೆ ಫಸ್ಟ್ ಟೈಮ್ ಈ ಥರ ಬಟಾಣಿ ಗುಡ್ಡೆ ಹಾಕೊಂಡು ಸುಲಿತಾ ಇದ್ದಿದ್ದು. ಅಮ್ಮ ಬಾಬು, ಅಪ್ಪ ಬಾಬು, ಇದು ಅಮ್ಮ ಏನ್ ಮಾಡ್ತಾ ಇದ್ದಪ್ಪ? ಏನ್ ಮಾಡ್ತಿದ್ದೀರಾ? ನಾನು ಕುಚಿ ನಿಮಿಷ ಸುಲಿತೀರಾ? ಕೊಟ್ಟೆ ಕೊಟ್ಟೆ ತಗೊಳ್ಳಿ, ಇರಿ ತಗೊಳ್ಳಿ. ಅವನ್ ಆಸ್ ಯೂಶುವಲ್ ಫುಲ್ ಎಂಜಾಯ್ ಮಾಡ್ತಾ ಇದ್ದ ಆ್ಯಂಡ್ ಯಾ ನಾನ್ ಸ್ಟಾಪ್ ಮಾತುಗಳಿತ್ತು ಅವನು. ಸೊ ಅದರಲ್ಲಿ ಕೆಲವು ಬಿಟ್ಸ್ನ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಎಂಜಾಯ್ ಮಾಡಿ. ಬಾಬು, ಗಿಡಕ್ಕೆಲ್ಲ ಏನಂತ ಮಾತಾಡ್ಸಿ ನೀರಾಕತ್ತೆ? ಗಿಡಕ್ಕೆ ಹೇಳಿದೆ ಗಿಡಕ್ಕೆ ಹೇಗೆ ಗಿಡಕ್ಕೇನಕ್ಕೆ ನೀರು ಹಾಕೋದು ಬಾಬು? ಹೇಳಿದ್ದಲ್ಲ ಗಿಡಕ್ಕೆ ಅಮ್ಮಲ್ಲ. ಗಿಡಕ್ಕೆ ಅಮ್ಮ? ನಾನು ತ್ರಯ ಒಂದು ಅರ್ಧ ಬಟಾಣಿಗಳನ್ನ ಸುಲಿದಾದ್ಮೇಲೆ ಪ್ರತಿ ಅವಳು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮನ್ನು ಜಾಯ್ನ್ ಆದ್ಲು. ಸೊ ಈ ಥರ ಈ ಆ್ಯಕ್ಟಿವಿಟೀಸ್ ಮಾಡಬೇಕಾದ್ರೆ ನನಗೆ ನಮ್ಮ ಚೈಲ್ಡ್ಹುಡ್ದೇ ಸ್ವಲ್ಪ ನೆನಪಾಗುತ್ತೆ. ಏನಂದರೆ ಆಗ ಜಾಯಿಂಟ್ ಫ್ಯಾಮಿಲಿ. ಸೊ ಅಪ್ಪ ಕೋರ್ಟ್ ಹತ್ರ ಫ್ರೆಶ್ ಬಟಾಣಿ ಸಿಗೋದಂತ ಒಂದು 5 ಕೆಜಿ 10 ಕೆಜಿ ಹಂಗೆ ತೊಗೊಂಬರೋರು.
ತೊಗೊಂಬಂದಾಗ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ, ನಮ್ಮ ದೊಡ್ಡ, ನಮ್ಮ ದೊಡ್ಡಮ್ಮ ಅವ್ರುಗಳೆಲ್ಲ ಬಟಾಣಿ ಸುಲಿತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ನಾವು ಹೋಗ್ಬಿಟ್ಟು ಒಂದೆರಡು ಬಟಾಣಿ ಸುಲಿಯೋದು ಮತ್ತು ಕೆಲವೆಲ್ಲ ಹಂಗೆ ಬಾಯಿಗೆ ಹಾಕೊಳ್ಳೋದು ಎಲ್ಲ ಮಾಡ್ತಾಯಿತ್ತು. ನೀವು ಈ ಥರದ್ದೆಲ್ಲ ಏನಾದ್ರು ಮಾಡಿದರೆ ಅದನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಯಾಕೆಂದರೆ ಇದೆಲ್ಲ ಒಂಥರ ಸವಿನೆನಪುಗಳು ಅಲ್ವಾ. ಸೊ ಈ ಥರದ್ದು ಆ್ಯಕ್ಟಿವಿಟೀಸ್ಗಳನ್ನು ನೀವು ಯಾವ ರೀತಿ ಮಾಡ್ತಾಯಿದ್ರಿ ಅನ್ನೋದನ್ನು ಶೇರ್ ಮಾಡ್ಕೊಳ್ಳಿ. ಎಸ್, ಆಲ್ಮೋಸ್ಟ್ ಮುಗಿತಾ ಬಂದಿದೆ. ಹಾಯ್, ಆನ್ ಮಾಡ್ತಾ ಉಂಟು ಬಾಬು. ಉಚ್ಚಿ ಮಾಡಿದ್ದೀರಾ ಈಗ? ಓ, ಇಲ್ಲೆಲ್ಲ ಅದರದ್ದು ಸಿಪ್ಪೆ ಎಲ್ಲ ಹಾಕಿರಲ್ಲ ಗಿಡಗಳ ಮಧ್ಯ. ಗಿಡ ಸಿಪ್ಪೆ ತಿನ್ನತ್ತಾ? ಸರಿ, ಗಿಡಕ್ಕೆ ಅಮ್ಮ ಹಾಕ್ತಾ ಇರೋದ ಬಾಬು? ಹಾಕಿ. ಹಲೋ ಆ್ಯಂಡ್ ಎಸ್, ವೆಲ್ಕಮ್ ಬ್ಯಾಕ್. ಸೊ ಬೆಳಿಗ್ಗೆ ಬಟಾಣಿ ಎಲ್ಲ ಸುಲಿದಾದ್ಮೇಲೆ ಒಂದು ಸ್ವಲ್ಪ ಗಾರ್ಡ್ನಿಂಗ್ ವರ್ಕ್ ಎಲ್ಲ ಆಯಿತು, ತುಂಬ ಗಾರ್ಡ್ನಿಂಗಿಂದ ಆ ಕ್ಲೀನ್ ಮಾಡೋಂಥದ್ದು. ಸೊ ಎವ್ರಿ ವೀಕ್ ಅದನ್ನು ಮಾಡ್ತಾ ಇದ್ರೆ ಜಾಸ್ತಿ ಅಂತ ಅನ್ಸಲ್ಲ. ನಾವು ಅದನ್ನು ಟೈಮ್ ಕೊಟ್ಬಿಟ್ಟು ಒಂದು ತಿಂಗಳಾದ್ಮೇಲೆ, ಎರಡು ತಿಂಗಳಾದ್ಮೇಲೆ ಅಂತ ಬಿಟ್ಟರೆ ಅದು ಗಾರ್ಡ್ನಿಂಗ್ ವರ್ಕ್ ವಿಲ್ ಬಿ ಅ ಮೇಜರ್ ವರ್ಕ್. ಸೊ ಅದೊಂಥರ ಮಾಡೋದು ಮಜಾನೇ ಬೇರೆ. ಆ್ಯಂಡ್ ತ್ರಯ ಅಂತ ಸಿಕ್ಕಾಪಟ್ಟೆ ಇನ್ವಾಲ್ವ್ ಆಗ್ತಾನೆ ಆ ಗಾರ್ಡ್ನಿಂಗ್ ವರ್ಕಲ್ಲಿ. ಆಮೇಲೆ ನಮಗೆ ಹೆಲ್ಪಿಗೆ ಅಂತ ಹೇಳಿ ನಮ್ಮ ಪಕ್ಕದ ಮನೆಯಲ್ಲಿ ಶಿವಣ್ಣ ಅಂತ ಒಬ್ಬರು ಇದ್ದಾರೆ. ಸೊ ಅವರು ಅಷ್ಟೇ ರೆಗ್ಯುಲರಾಗಿ ಬರ್ತಾ ಇರ್ತಾರೆ ನಮಗೆ ಮೇನ್ ಗಾರ್ಡ್ನಿಂಗಿಂದು ಆ ಎಕ್ವಿಪ್ಮೆಂಟ್ಸ್ಗಳದ್ದಿರ್ಬೋದು ಅಥವಾ ಕೆಲವು ಹೆಲ್ಪ್ಗಳನ್ನ ಶಿವಣ್ಣ ಮಾಡ್ತಾರೆ. ಸೊ ಇದು ಇವತ್ತು ಸಂಡೇ, ಒಂಥರ ರಿಲ್ಯಾಕ್ಸ್ ಡೇ. ಆ್ಯಂಡ್ ಹೋಮ್ ಆಫೀಸನ್ನು ಒಂದು ಸೆಟಪ್ ಮಾಡಬೇಕು ಅನ್ನೋಂಥದ್ದು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದು ಯಾವ ರೀತಿ ಮಾಡ್ತೀನಿ ಏನು ಅನ್ನೋದನ್ನು ಇನ್ನೂ ಜಸ್ಟ್ ಒಂದು ಥಿಂಕ್ ಮಾಡಿದ್ದೀನಿ. ಯಾಕೆ ಅಂದರೆ ಒಂದು ಪುಟಾಣಿ ಸ್ಪೇಸ್ ಅಂತ ಹೇಳಿ ಅಲ್ಲಿ ಕ್ರಿಯೇಟ್ ಆಯಿತು. ಸೊ ಆ ವೇಕೆಂಟ್ ಸ್ಪೇಸನ್ನು ಇವಾಗ ಆ ಮನೆ ಆಫೀಸ್ ಅಂತ ಹೇಳಿ ಯಾವ ರೀತಿ ಮಾಡೋದು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಮಾಡ್ತೀನಿ. ಆ್ಯಂಡ್ ನಿಮಗೆ ತೋಟದ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ, ಗಾರ್ಡ್ನಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಅದನ್ನು ಹೇಳಿ. ನಿಮಗೆ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ನಮ್ಮ ತೋಟದ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಆ್ಯಂಡ್ ಯಾವ ರೀತಿ ನಾವು ಬೆಳೀತಾ ಇದ್ದೀವಿ, ನಮ್ಮ ಮನೆ ಹಿತ್ತಲ ಗಿಡ ಅಂದರೆ ಕೈ ತೋಟ ಸೂಪರಾಗಿರತ್ತೆ. ಮಾತ್ರ ಒಳ್ಳೆ ಸೂಪರ್ ಅಂದರೆ ಸೂಪರ್ ಪಾಸಿಟಿವ್ ವೈಬ್ಸ್ ಬರುತ್ತೆ, ಒಳ್ಳೆ ಎನರ್ಜಿ ಇರುತ್ತೆ. ಸೊ ನಿಮ್ಗದು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಮತ್ತು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಎಸ್, ಇನ್ನು ಮುಂದೆ ಅಟ್ಲೀಸ್ಟ್ ನಾವು ಈ ಥರ ವ್ಲಾಗ್ಸನ್ನು ಟ್ರೈ ಮಾಡ್ತಾ ಇರ್ತೀನಿ. ಯಾಕೆಂದರೆ ಇವಾಗ ನನ್ನ ವೀಡಿಯೋಸ್ ಕಮ್ಮಿ ಆಗಿರೋದು ಯಾಕೆ ಅಂದರೆ ಕೆಲವು ಪ್ರಾಜೆಕ್ಟ್ಸ್ ಮೇಲೆ ಏನು ವರ್ಕ್ ಮಾಡ್ತಾ ಇದ್ದೀನಿ ಆ ಇನ್ಫಾರ್ಮೇಷನ್ನ ರಿವೀಲ್ ಮಾಡೋಕ್ಕಾಗಲ್ಲ. ಅದು ಯಾವ ರೀತಿ ಪ್ರಾಜೆಕ್ಟ್ಸು ಅಂತ ಹೇಳಿ ಅದರದ್ದೆಲ್ಲ ಪರ್ಮಿಷನ್ಸ್ಗಳು ತೊಗೊಳ್ಬೇಕು. ಸೊ ಆ ಪರ್ಮಿಷನ್ಗಳು ಬಂತು ಅಂದರೆ ನಾನು ನಿಮಗೆ ಆ ಪ್ರಾಜೆಕ್ಟ್ ಬಗ್ಗೆನೇ ಇನ್ಫಾರ್ಮೇಷನ್ ಕೊಡ್ಬೋದು ಆ್ಯಂಡ್ ರೆಗ್ಯುಲರಾಗೂ ಅಪ್ಡೇಟ್ ಮಾಡ್ತಾ ಇರ್ಬೋದು. ಬಟ್ ಅದಿಲ್ಲದೆ ಯಾವ ಟಾಪಿಕ್ಸ್ ಮೇಲೆ ಮಾತಾಡೋದು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದರೆ ಒಂದು ಟಾಪಿಕ್ ಮೇಲೆ ಮಾತಾಡೋಣ ಅಂತ ಹೇಳಿ ವೀಡಿಯೋ ಮಾಡಿದೆ, ವಿದಿನ್ ನಾನು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಟಾಪಿಕ್ಕೇ ಚೇಂಜ್ ಆಗೋಯಿತು. ಸೊ ಆ ಥರ ಇರುವಾಗ ಯಾವ ಥರ ಟಾಪಿಕ್ಸ್ ಮೇಲೆ ವೀಡಿಯೋ ಮಾಡೋದು ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಆ್ಯಂಡ್ ಎಸ್, ಇದನ್ನು ಹೇಳ್ತಾ ನಾನು ಇಲ್ಲಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಸೊ ನಮ್ದು ಇವಾಗ ಜಟ್ಪಟ್ ಊಟ ಅನ್ನೋದಾದರೆ ರಾತ್ರಿ ಹೊತ್ತಿಗೆ ರೋಲ್. ಸೊ ಪರೋಟಾನ ಥರ ಕಾಟಿ ರೋಲ್ ಟೈಪ್, ಅದಕ್ಕೆ ಒಂದು ಫಿಲ್ಲಿಂಗ್ ಹಾಕಿ ಮತ್ತು ಚೀಸ್ ಸಹ ಇದೆ. ಆಯಿತು ಪುಟ್ಟ, ನಾನು ಈ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಜೊತೆ ಒಂದು ವಿಷಯ ಹಂಚ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ. ಫ್ಯೂ ವೀಕ್ಸ್ ಬ್ಯಾಕ್ ನಾನು ಮತ್ತು ತ್ರಯ ವಿ ವರ್ ಬ್ಲೆಸ್ಡ್ ಟು ಬಿ ಅ ಪಾರ್ಟ್ ಆಫ್ ಆ್ಯನ್ ಅಭಿಯಾನ. ಸೊ ಏನಪ್ಪ ಅದು ಅಂತ ಹೇಳಿ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳಕ್ಕೆ ಹೋಗಲ್ಲ. ನಿಮಗೆ ಅದರದ್ದು ಒಂದು ಎರಡು ತುಣುಕುಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಇವಾಗ ಅದು ಏನು ಎತ್ತ ಅನ್ನೋದನ್ನು ನಿಮ್ಮ ಜೊತೆ ಹಂಚಿಕೊಂಡು ಆ್ಯಂಡ್ ದೆನ್ ಲೆಟ್ಸ್ ಕಂಟಿನ್ಯೂ. ಗುಡ್ ಮಾರ್ನಿಂಗ್. ಇವಾಗ ನಾವು ಒಂದು ಚಿಕ್ಕ ರೌಂಡ್ ನಮ್ಮ ರೋಡಲ್ಲಿ ಅಕ್ಕಪಕ್ಕ ರೋಡಲ್ಲಿ ಒಂದು ಚಿಕ್ಕ ಟೂರ್ ತರ ಮಾಡ್ತಾ ಇದೀವಿ. ಯಾವ ವಿಷಯಕ್ಕೆ ಏನು ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಓಕೆ, ಸೊ ಲೆಟ್ಸ್ ಗೋ.
ಹಲೋ ಗಟ್ಟಿ ಹೇಳ್ಬೇಕಲ್ಲ. ನಾವು ನಮ್ಮ ಏನು ಆಕ್ಟಿವಿಟಿಗೆ ಬಂದಿತ್ತು ತೋರಿಸ್ತಾ ಇದೆಯಾ? ತೋರಿಸು ತೋರಿಸು ಅವ್ರಿಗೆ ಏನು ಆಕ್ಟಿವಿಟಿಗೆ ಬಂದಿತ್ತು ಅಂತ. ಈ ಆಕ್ಟಿವಿಟಿ ಸೊ ಈ ಸಂಕಲ್ಪಕ್ಕೆ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಒಂದಾದ್ಮೇಲೊಂದು ಮನೆ ಹತ್ರ ಹೋಗಿ ಕೇಳಿ ಅವ್ರ ಹತ್ರ ಮಾತಾಡಿಸಿ ಅಂತ ಅಪ್ಡೇಟ್ ತಗೊಂಡು ಬರ್ತಾ ಇದ್ದೀವಿ. ಸೊ ಗೋಯಿಂಗ್ ರಿಯಲಿ ಗುಡ್ ಆ್ಯಂಡ್ ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಮತ್ತೆ ದೇವ್ರ ಕೆಲಸ ಅಂದ್ರೆ ಸುಮ್ಮನೆನಾ? ಪುಟ್ಟ ಎಂಜಾಯ್ ಮಾಡ್ತಾ ಇದೆಯಾ? ಖುಷಿ ಆಗ್ತಾ ಇದೆಯಾ? ಖುಷಿ ಆಗ್ತಾ ಇದೆಯಾ? ಎನಿವೇ ಈಗ ನಿಮ್ಮ ಮನೆಗೆ ಬಂದು ವೇಟ್ ಮಾಡ್ತಾ ಇದ್ದೀನಿ. ಅದು ಮುಗಿದ ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೇನೆ. ಆಮೇಲೆ ನಿಮಗೆ ನಾವು ಎನ್ ರೋಡ್ ವಾಪಸ್ ಹೋಗುವಾಗ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಓಕೆ, ಲೆಟ್ಸ್ ಕಂಟಿನ್ಯೂ. ಇವಾಗ ಫಸ್ಟ್ ರೌಂಡ್ ಇಲ್ಲಿಗೆ ಮುಗಿಯಿತು. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ಅಪ್ಡೇಟ್ ಕೊಡ್ತೀನಿ. ಓಕೆ, ವೆಲ್ ನೋಡಿದ್ರಲ್ಲ ಈ ಪಾಯಿಂಟಲ್ಲಿ ನಾನು ಹೇಳ್ಬೇಕಂತಿರೋದಿಷ್ಟೇನೆ. ವಿ ಆರ್ ಬ್ಲೆಸ್ಡ್ ಟು ಬಿ ಅ ಪಾರ್ಟ್ ಆಫ್ ದಿಸ್ ಜನರೇಷನ್ ಆ್ಯಂಡ್ ಟು ವಿಟ್ನೆಸ್ ಅದೊಂಥ ಇವೆಂಟ್ ನಡೀತಾ ಇರೋಂಥದ್ದು ಎಷ್ಟು ಹೇಳಿದ್ರು ಕಮ್ಮಿನೇ. ಆ್ಯಂಡ್ ಫರ್ದರ್ ಮೋರ್ ಈ ಒಂದು ಅಭಿಯಾನದಲ್ಲಿ ನನಗೆ ಪಾಲ್ಗೊಳ್ಳಿಕ್ಕೆ, ನನಗೆ ಮಾತ್ರ ಅಲ್ಲ ತ್ರಯಂಗೂ ಒಂದು ಪಾಲ್ಗೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ, ಅ ಬಿಗ್ ಥ್ಯಾಂಕ್ಸ್ ಟು ಆಲ್ ದೋಸ್ ಹೂ ಆರ್ ರೆಸ್ಪಾನ್ಸಿಬಲ್. ಆ್ಯಂಡ್ ಎಸ್, ಈ ಥರದ್ದು ಯಾವುದೇ ಇವೆಂಟ್ ಆದ್ರೂ ನಾವು ಸದಾ ಸಿದ್ಧ ಆ್ಯಂಡ್ ಸದಾ ತಯಾರು. ಜೈ ಶ್ರೀರಾಮ್. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಅಂಟಿಲ್ ನೆಕ್ಸ್ಟ್ ವಿಡಿಯೋ, ಸೈನಿಂಗ್ ಆಫ್. ದಿಸ್ ಇಸ್ ನಿತಿನ್. ಲವ್ ಯು ಆಲ್ ಆ್ಯಂಡ್ ಮಿಸ್ ಯು ಆಲ್ ಅ ಲಾಟ್. ಬಾಯ್, ಟೇಕ್ ಕೇರ್. Bye. Bye. Love you all. Love you all. Take care. Take care. Take care.